ತಾಲೂಕು ಪಂಚಾಯತಿ ಕಚೇರಿಯಲ್ಲಿ 155ನೇ ಜಯಂತಿಯನ್ನು ಆಚರಣೆ ಮಾಡಿದ್ರು. ಈ ಆಚರಣೆಯಲ್ಲಿ ಎಲ್ಲ ತಾಲೂಕು ಪಂಚಾಯತಿ ಸಿಬ್ಬಂದಿಗಳು ಹಾಗೂ ನಮ್ಮ ತಾಲೂಕು ಪಂಚಾಯತಿ ಸದಸ್ಯರು ಎಲ್ಲ ಬಂದು ಬೆಳಗ್ಗೆ ಪೂಜೆ ಕಾರ್ಯಕ್ರಮ ಮಾಡಿ ಒಂದು ಸಭೆಯನ್ನು ಮಾಡಿ ಗಾಂಧೀಜಿ ಅವರ ಜೊತೆ ಎಲ್ಲ ವಿಚಾರಗಳನ್ನು ಮಾತನಾಡಿದ್ದೆ. ಲಾಲ್ಬೋಶಾಸ್ತ್ರಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿದ್ದ ಅದು ಇವತ್ತು ಗಾಂಧೀಜಿಯವರು ನಮ್ಮ ದೇಶಕ್ಕೋಸ್ಕರ ನಾನಾ ರೀತಿಯಲ್ಲಿ ಬ್ರಿಟಿಷ್ನಿಂದ ಅವ್ರ ಹತ್ರ ಒಂದು ಹಿಂಸೆ ಕೊಟ್ಟು ಜೈಲಿಗೆ ಹೋಗಿ ನಮ್ಮ ದೇಶಕ್ಕೋಸ್ಕರ ಸ್ವಾತಂತ್ರ್ಯ ಎಂದು ಕೊಟ್ಟ ಅಂತ ಮಹಾತ್ಮ ಗಾಂಧಿಯವರು ಅವನ್ನ ರಾಷ್ಟ್ರಪಿತ ಅಂತ ಕರೀತೀವಿ. ನಮಗೆ ಈ ಉಪ್ಪಿಂದು ಸತ್ಯಾಗ್ರಹ ಮಾಡಿ ಟ್ಯಾಕ್ಸ್ ಸಂಗ್ರಹ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟರು. ಹಾಗಾಗಿ 152ನೇ ಜಯಂತಿಯನ್ನು ನಾವು ಅದ್ದೂರಿಯಾಗಿ ತಾಲೂಕು ಪಂಚಾಯತಿಯಲ್ಲಿ ಮಾಡಿದ್ದೀವಿ. ಈ ಕೋವಿಡ್ ಇರೋದರಿಂದ ಸರಳವಾಗಿ ದೂರ ನಿಂತುಕೊಂಡು ಈ ಜಯಂತಿಯನ್ನು ಮಾಡಿದ್ದೀವಿ. ಎಲ್ಲ ಪಂಚಾಯತ್ಗಳಿಗೂ ಸ್ವಚ್ಛತೆ ಕ್ಲೀನು ಕ್ಲೀನಾಗಿ ಇರ್ಬೋದು, ರೋಡ್ಗಳು ಕ್ಲೀನಾಗಿ ಇರ್ಬೇಕು ಅಂತ ಹೇಳಿ ಇನ್ನೊಂದು ಪಂಚಾಯತ್ನನ್ನು ಹೇಳಿದ್ದೀವಿ. ಎಲ್ಲ ಪಂಚಾಯತ್ಗಳನ್ನು ಗಾಂಧಿ ಜಯಂತಿ ಕುರಿತ ಎಲ್ಲರೂ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ದೀವಿ. ಇವತ್ತು ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಎಲ್ಲ ಶಾಲಾ ಮಕ್ಕಳು ಮತ್ತು ಈ ಸಂಘ ಸಂಸ್ಥೆಗಳು ಅವನ್ನೆಲ್ಲ ನಾವು ಜೊತೆಗೂಡಿಸಿ ಎಲ್ಲ ಊರುಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಕೈಗೊಳ್ಳಬೇಕು ಅಂತ ಎಲ್ಲ ನಮ್ಮ ಸದಸ್ಯರು ನಾವು ಅಂದ್ಕೊಂಡಿದ್ದೀವಿ. ಆ ಹೋಬಳಿಗೆ ಆ ಗ್ರಾಮ ಪಂಚಾಯತಿಗಳು ಹೋದಾಗ ಅಲ್ಲಿರೋ ಟಿ ಪಿ ಎಸ್ ಅಧ್ಯಕ್ಷರು ಹಾಗೂ ಅಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಹಾಗೂ ನಮ್ಮ ಶಾಸಕರು ಮಿನಿಸ್ಟ್ರು ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಬಂದು ಜೊತೆಗೆ ಹೋಗಿ ಎಲ್ಲ ನಾವು ಇಲ್ಲಿನ ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತೀವಿ. ಇವತ್ತು ಕೋವಿಡ್ ಜಾಸ್ತಿ ಆಗ್ತಿರೋದ್ರಿಂದ ಜನರು ಅಂತರವನ್ನು ಕಾಪಾಡ್ಕೋಬೇಕು, ನಾವು ನಮ್ಮ ಹಿತದೃಷ್ಟಿಯಿಂದ ನಾವು ನಮ್ಮನ್ನು ಕಾಪಾಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. 152ನೇ ಗಾಂಧಿ ಜಯಂತಿಯನ್ನು ತಾಲೂಕು ಪಂಚಾಯತಿಯಲ್ಲಿ ನಮ್ಮ ತಾಲೂಕು ಪಂಚಾಯತ್ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಎಲ್ಲ ತಾಲೂಕು ಸದಸ್ಯರುಗಳು ಎಲ್ಲ ಅಧಿಕಾರಿಗಳ ಸಮಕ್ಷಮದಲ್ಲಿ ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಮಹಾತ್ಮ ಗಾಂಧೀಜಿಯವರ ಒಂದು ಜಯಂತಿಯನ್ನು 52ನೇ ಜಯಂತಿಯನ್ನು ಬಹಳ ಅದ್ದೂರಿಯಾಗಿ ನಮ್ಮ ಎಲ್ಲ ಅಧಿಕಾರಿಗಳೆಲ್ಲ ತಾಲೂಕು ಸದಸ್ಯರಿಂದ ಕೂಡ ಬಹಳ ಅದ್ದೂರಿಯಿಂದ ಮಾಡಿದ್ದೀವಿ. ಇವತ್ತು ವಿಶೇಷ ಏನಂದರೆ 30 ಗ್ರಾಮ ಪಂಚಾಯತ್ಗಳಲ್ಲಿ ಸ್ವಚ್ಛತೆ ಮಾಡಬೇಕು ಅಂತ ಎಲ್ಲ ನೈರ್ಮಲ್ಯವನ್ನು ಮಾಡಬೇಕು ಅಂತ ಎಲ್ಲ ಪಂಚಾಯತ್ಗಳ ಸೂಚನೆಯನ್ನು ನಮ್ಮ ಅಧ್ಯಕ್ಷರಿಗೆಲ್ಲ ಸದಸ್ಯರಿಗೆಲ್ಲ ಕೊಟ್ಟು ಎಲ್ಲ ಪಂಚಾಯತ್ಗಳಲ್ಲಿ ಗಾಂಧಿ ಜಯಂತಿ ಸಹ ಇಡೀ ದೇಶದಲ್ಲಿ ಇವತ್ತು ಗಾಂಧಿ ಜಯಂತಿ ಇವತ್ತು ಗಾಂಧಿ ಜಯಂತಿ ಅವರು 52ನೇ ಒಂದು ಜಯಂತಿ ಅಂದರೆ ಅವ್ರ ಜೊತೆಯಲ್ಲಿ ಎಷ್ಟು ಅನೇಕ ಒಂದು ಗಣ್ಯರನ್ನು ಪ್ರಾಣವನ್ನು ಅರ್ಪಣೆ ಮಾಡಿ ಸ್ವಾತಂತ್ರ್ಯವನ್ನು ಪಟ್ಟಿರ್ತಕ್ಕಂಥ ಒಂದು ದಿನ ಇವತ್ತು. ಇವತ್ತು ಅದೇ ದಿನ ನಾವೆಲ್ಲ ಅದ್ದೂರಿಯಿಂದ ತಾಲೂಕು ಪಂಚಾಯತಿಯಲ್ಲಿ ಉಪಾಧ್ಯಕ್ಷರಿರ್ಬೋದು ಎಲ್ಲ ಸದಸ್ಯರಿರ್ಬೋದು ನಾವೆಲ್ಲ ಕೂಡ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಬಹಳ ಅದ್ದೂರಿಯಿಂದ ಮಾಡಿದ್ದೀವಿ. ನಮ್ಮ ಏನು ಗಾಂಧೀಜಿಯವರು ಇವತ್ತು ಅವ್ರು ಮಾಡತಕ್ಕಂಥ ತ್ಯಾಗಕ್ಕೆ ನಾವು ಇಡೀ ಪ್ರಪಂಚ ಎಲ್ಲ ಕೂಡ ಒಂದು ಹಬ್ಬದ ವಾತಾವರಣ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಆ ದೇವರು ಆಶ್ರಯಿಸಲು ಕುಟುಂಬಕ್ಕೆ ಎಲ್ಲ ಕೂಡ ಅಷ್ಟೇ ಕೊಳ್ಳಿ ಅಂತ ನಾನು ಆ ದೇವರನ್ನು ಕಲಿಸ್ಕೊಳ್ತೇನೆ.